ಅಜರ್ ಎಂಬ ಹುಡುಗ ಟಿಪ್ಪುನಾರ್ ವಾಸಿ ನನ್ನ ಕಡೆ ನಾಲ್ಕು ಗಾಡಿ ಸೇಲ್ ಮಾಡಿಸಿದ್ದೇನೆ ಅದಕ್ಕೆ ಡಾಕ್ಯುಮೆಂಟ್ಸ್ ಏನು ಪಕ್ಕ ಕೊಟ್ಟಿಲ್ಲ ಎಲ್ಲ ನಮ್ಮ ಫ್ರೆಂಡ್ ಸರ್ಕಲ್ಸೇ ಕೊಟ್ಟಿರೋದು ಅದು ಕೇಳಿದಕ್ಕೆ ಆಸ್ತಿ ಆ ತಾಲೂಕಲ್ಲಿ ಒಂದು ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸೆಟ್ಲ್ಮೆಂಟ್ ಎರಡು ಮಾಡ್ಕೊಂಡು ಹೋಗಿದ್ದಾನೆ ಇನ್ನು ಎರಡು ಸೆಟ್ಲ್ಮೆಂಟ್ ಮಾಡಬೇಕು ಡಾಕ್ಯುಮೆಂಟ್ಸೇ ಕೊಟ್ಟಿಲ್ಲ ಎಲ್ಲ ಫೋರ್ ಜೆರಿ ಗಾಡಿ ಅಂತ ಹೇಳ್ತಿದ್ದಾರೆ ಅವರು ಆರ್ ಸಿ ಓನರ್ಗಳು ನನ್ನ ನಮ್ಮ ಎಂಡವ್ ನಾಲ್ಕು ಗಾಡಿ ಕೊಡ್ಸೋಣ ಸರ್ ಅದೇ ಎರಡು ಸೆಟ್ಲ್ಮೆಂಟ್ ಆಗಿದೆ ಎರಡು ಸೆಟ್ಲ್ಮೆಂಟ್ ಮಾಡಬೇಕು ಮತ್ತು ನನ್ನ ತಗೊಂಡು ಕ್ಯಾಶ್ ಇಸ್ಕೊಂಡಿದ್ದಾನೆ 3 ಲಕ್ಷ ಕ್ಯಾಶು ಮೊನ್ನೆ ಒಂದು ಕ್ರೇಟಾ ಗಾಡಿ ಕೊಡಿಸಿದ್ದೆ ಅವ್ರಿಗೆ ಒಂದು 70,000 ಬ್ಯಾಲೆನ್ಸ್ ಕೊಡಬೇಕು ಬೇರೆ ರೀತಿ ಏನಾದರೆ ಸ್ವಿಫ್ಟ್ ಡಿಸೈರ್ ಕೊಟ್ಟಿದ್ರು ಅದು 7 ತಿಂಗಳು ಅದು ಕೊಟ್ಟು ಈ ಮೊನ್ನೆ ಡಿ ಆರ್ ಸಿಗೆ ಅವ್ರು ಅಪ್ಲೈ ಮಾಡಿದ್ದಾರೆ ಆರ್ ಸಿ ಒಂದು ಇವ್ರು ಸಿ ಸಿಗೆ ಹೋಗಿದ್ದಾರೆ ಅಲ್ಲಿ ಆಟೋ ಆಫೀಸ್ ಅದು ಲಾಕ್ ಆಗಿಬಿಟ್ಟಿದೆ ಅವರು ಕಂಪ್ಲೇಂಟ್ ಮಾಡಿ ನಾವು ಕಂಪ್ಲೇಂಟ್ ಮಾಡಿದ್ವಿ ಎಲ್ಲ ಗಾಡಿಗಳು ತಂದಿರೋದೆಲ್ಲ ಡಾಕ್ಯುಮೆಂಟ್ಸ್ ಇಲ್ಲ ಅವ್ರು ಕೇಳಿದಾಗ ಡಾಕ್ಯುಮೆಂಟ್ಸ್ ಇದ್ರು ಆರ್ ಸಿಗೆ ನಾವು ಡಾಕ್ಯುಮೆಂಟ್ಸ್ ಕೊಟ್ಟಿಲ್ಲ ನಮ್ಮ ಫೋರ್ ಜೆರಿ ಸೇರು ಅಂತಿದ್ದಾರೆ ಆಟೋ ಆಫೀಸಲ್ಲಿ ಆರ್ ಸಿ ಸಿಗ್ನೇಚರಲ್ಲಿ ಟ್ಯಾಲಿ ಆಗಿದೆ ಅದು ಶಾಲೆಗೆ ಸಿ ಸಿಗೆ ಅಪ್ಲೈ ಮಾಡಿದ್ವಿ ಅಲ್ಲಿ ಲಾಕ್ ಮಾಡಿದ್ದಾರೆ ಸಿ ಸಿದೆಲ್ಲ ಸರ್ ನಮ್ಮ ಚಿಕ್ಕಮೂರಲ್ಲಿ ಹೆಚ್ಚು ಕೆಮ್ಮು ಒಂದು 20-30 ಗಾಡಿ ಕೊಟ್ಟಿದ್ದಾನೆ ಸರ್ ಎಲ್ಲ ಅವನು ಹೋದ ತಿಂಗಳಿಂದ ಸ್ವಿಚ್ ಆಫ್ ಮಾಡ್ಕೊಂಡು ಬೆಂಗಳೂರು ಇದ್ದಾನೆ 15 ದಿವಸ ಬರ್ತೀನಿ ಬರ್ತೀನಿ ಅಂದ ಬಂದಿಲ್ಲ ಇನ್ನೂವರೆಗೂ ಈಗ ಒಟ್ಟು ಸುಮ್ಮನೆ ಯಾರು ಕಮಿಟ್ಮೆಂಟ್ ಮಾಡಿಕೊಟ್ಟಿರ್ತಾರೆ ಸರ್ ದುಡ್ಡೆಲ್ಲ ಯಾರು ಕೇಳಲಿಲ್ಲ ಕಂಪ್ಲೇಂಟ್ ಕೊಡೋಕೆ ಹೋಗಿ ಕಂಪ್ಲೇಂಟ್ ತೊಗೊಂಡಿಲ್ಲ ನಾಳೆ ನಿನ್ನೆ ಮೊನ್ನೆ ಶನಿವಾರ ಲಾಯರ್ ಮೂಲಕ ಹೋಗಿ 10:30 ಗಂಟೆಗೆ ಒಂದು ಕಂಪ್ಲೇಂಟ್ ಹಾಕೊಂಡು ಬಂದಿದ್ದೀವಿ ನಾವು ಟೌನ್ ಸ್ಟೇಷನಲ್ಲಿ ಸ್ವಿಫ್ಟ್ ಡಿಸೈನ್ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿರೋದು ಅದು ತೊಗೊಂಡ ನಮ್ಮ ಫ್ರೆಂಡೇ ಇಲ್ಲ ಫ್ರೆಂಡ್ ಸರ್ಕಲ್ಲೇ ಸರ್ ಗಾಡಿ ಕೊಡ್ಸೋದಲ್ಲ ಸರ್ ಹೆಚ್ಚು ಕಮ್ಮಿ ಒಂದು 2 ಲಕ್ಷ ರೂಪಾಯಿ ಗಾಡಿ ಅಂದ್ರೆ ನಮ್ಗೆ ಗ್ಯಾಂಡ್ಲೈನ್ 8 ಲಕ್ಷ ರೂಪಾಯಿ ಗಾಡಿಗಳು ಅದು ಒಂದೆರಡು ಸೆಟ್ಲ್ಮೆಂಟ್ ಅವರವರ ಮಾಡ್ಕೊಂಡು ಅರ್ಧ ಕೊಟ್ಟು ಇನ್ನೊಂದು ಎರಡು ಸೆಟ್ಲ್ಮೆಂಟ್ ಇದೆ 800 ಒಂದು ಸೆಟ್ಲ್ಮೆಂಟ್ ಇದೆ ಒಂದು ಟಾಟಾ ಹೆಸರು ಒಂದು ಸೆಟ್ಲ್ಮೆಂಟ್ ಇದೆ ಅಸ್ಗರ್ ಅನ್ನೋರ ಹತ್ರ ಒಂದು ಶಿಫ್ಟ್ ಡಿಸೈರ್ ಮಾರುತಿ ಕಾರ್ ತಗೊಂಡಿದ್ದೆ ನಾನು ಟಿಪ್ಪುನಗರದವರು ನಮಗೆ ಅಲ್ಲೇ ಬರ್ತಾ ಇದ್ರು ಹೋಗ್ತಾ ಇದ್ರು ಹಂಗಾಗಿ ಪರಿಚಯ ಬಂದ್ಬಿಟ್ಟು ಒಂದು ದಿವಸ ಗಾಡಿ ಇದೆ ಅಂದರು ನಾನು ಕಡಿಮೆಗೆ ಸಿಗ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಒಂದು 10,000-20,000 ಕಡಿಮೆಗೆ ಸಿಗ್ತಾ ಇದೆಯಲ್ಲ ಅಂತ ಗಾಡಿ ತೊಗೊಂಡೆ 2,60,000 ಗಾಡಿ ತೊಗೊಂಡೆ ಸಿ ಸಿ ತಕ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಮಗೆ 7 ತಿಂಗಳಾದ್ಮೇಲೆ ಅಂತ ಹೇಳಿದ್ರು 7 ತಿಂಗಳಾದರೂ ಸಿ ಸಿ ಕೊಟ್ಟಿಲ್ಲ ಒರಿಜಿನಲ್ ಆರ್ ಸಿ ಕಾರ್ಡು ಆಮೇಲೆ 29-34 ಒರಿಜಿನಲ್ ನನಗೆ ಕೊಟ್ಟಿದ್ರು ಆಮೇಲೆ ಮೊನ್ನೆ ನಾನು ಸಿ ಸಿ ತೆಗಿತಲ್ವಲ್ಲ ನಾನೇ ತಕ್ಕೊಳ್ಳೋಣ ಅಂತ ಹೋದಾಗ ಒಂದು ದಿವಸ ಮುಂಚೆ ಅವರು ಆರ್ ಸಿ ಕಾರ್ಡಿಗೆ ಅಪ್ಲೈ ಮಾಡಿದರು ಆಮೇಲೆ ಆರ್ ಸಿ ಕಾರ್ಡು ನನಗೆ ಇದು ಸಿ ಸಿ ಕೊಡಲಿಲ್ಲ ಸರ್ ಅವ್ರು ಆರ್ ಸಿ ಕಾರ್ಡಿಗೆ ಅಪ್ಲೈ ಮಾಡಿದ್ದಾರೆ ಡುಪ್ಲಿಕೇಟ್ ಅಂತ ನನಗೆ ಸಿ ಸಿಗೆ ಸಿ ಸಿ ತೆಗಿಯೋಕೆ ಕೊಡಲಿಲ್ಲ ಆಮೇಲೆ ನಾನು ಬಂದುಬಿಟ್ಟು ಇಲ್ಲಿ ಕಂಪ್ಲೇಂಟ್ ಮಾಡಿದೆ ಸರ್ ನಂದು ಕಂಪ್ಲೇಂಟು ಇದು ಆಗಲಿಲ್ಲ ರಾತ್ರಿ 10 ಗಂಟೆಗೆ ಕಂಪ್ಲೇಂಟ್ ತೊಗೊಂಡ್ರು ಕಂಪ್ಲೇಂಟ್ ತೊಗೊಂಡು ಆಮೇಲೆ ಕಂಪ್ಲೇಂಟ್ ತೊಗೊಂಡೋಗಿ ಈಗ ಲಾಕ್ ಮಾಡಿ ಬಂದೆ ಸರ್ ನನಗೂ ಆಗಬಾರ್ದು ಅವ್ರಿಗೆ ಆಗಬಾರ್ದು ಅಂತ ಈ ಹಸುವನ್ನು ನಮಗೆ ತುಂಬ ಮೋಸ ಮಾಡಿದ್ದಾನೆ ಸರ್ ಅವರು ಸುಮಾರು ಒಂದು 30-40 ಜನಕ್ಕೆ ಮಾಡಿದ್ದಾರೆ ಸರ್ ನಮಗಂದ ಗೊತ್ತಿದ್ದಂಗೆ ನಮಗೆ ಈಗ ಅರ್ಜೆಂಟ್ಗೆ ಮಾಡ್ಯಾರ ನಮಗೆ 4-5 ದಿವಸದಿಂದ ಮಲ್ಗೋಕ್ಕೆ ಎದೋಳಕ್ಕೆ ಕೂರೋಕ್ಕಾಗ್ತಿಲ್ಲ ಪೊಲೀಸವರೆಲ್ಲ ಫೋನ್ ಮಾಡ್ತಾರೆ ನಾವು ಕಳ್ಳತನ ಮಾಡಿದ್ದಂಗೆ ಆಗಿದೆ ಸರ್ ನಾವು ದುಡ್ಡು ಕೊಟ್ಟು ನಾವು ಕಳ್ಳತನ ಮಾಡ್ದಂಗೆ ಆಗಿದೆ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್ ಅವ್ರು ರಜು ಮೇಲೇ ಕೊಟ್ಟಿದ್ದಾರೆ ಆದರೆ ಫೋನು ನನಗೆ ಬರ್ತಿದ್ದಾರೆ ಸರ್ ಗಾಡಿ ನಿನ್ನ ಹತ್ರ ಇದೆ ಅಂತ ನಾವು ಗಾಡಿ ದುಡ್ಡು ಕೊಟ್ಟು ಗಾಡಿನೂ ಕೊಟ್ಟರೆ ನಮ್ಗೆ ಏನೂ ಸಿಗಲ್ಲ ಸರ್ ಒರಿಜಿನಲ್ 29-34 ಏನು ಸೈನ್ ಇದೆ ಆರ್ ಟಿ ಆಫೀಸಲ್ಲಿ ಫೈಲಲ್ಲಿ ಮತ್ತು ಈ ಸೈನು ಎರಡು ಮ್ಯಾಚ್ ಆಗ್ತಿದೆ ಆರ್ ಸಿ ಓನರೇ ಸೈನ್ ಹಾಕಿರೋದು ಈ ಆರ್ ಸಿ ಓನರು ಕೂಡ ಮೋಸ ಮಾಡ್ತಿದ್ದಾರೆ ಅಂತ ನನಗೆ ಡೌಟ್ ಸರ್ ಯಾಕಂದರೆ ನಿನ್ನೆ ಏನು ಹೇಳಿದ್ರು ಆರ್ ಸಿ ಓನರು ನನಗೆ ದುಡ್ಡೇ ಕೊಟ್ಟಿಲ್ಲ ಅಂದರು ಈಗ ನನ್ನ ಹತ್ರ ಏನು ಕಾಲ್ ರೆಕಾರ್ಡ್ ಇದೆ ಅದರಲ್ಲಿ ಹೇಳ್ತಾಯಿದ್ರೆ ಇನ್ನೊಬ್ಬರಿಗೆ ನೀನು ಬಂದುಬಿಟ್ಟು ನನ್ನ ಟಿಂಕರಿಗೆ ತೊಗೊಂಡೋಗಿದ್ದೆ ಅಂತ ಹೇಳು ಅದರಲ್ಲಿ ಡಾಕ್ಯುಮೆಂಟ್ಸ್ ಇಟ್ಟೆ ಇಟ್ಟಿದ್ದೆ ಅಂತ ಹೇಳು ಅಂತ ಇನ್ನೊಬ್ರಿಗೆ ಹೇಳಿ